Good morning, students. Today we are going to study about the percentage composition and empirical formula and molecular formula of the organic compound. So, percentage composition means if any organic compound or any new compound is given to you, the first question is what are the elements present in that given compound? That is, whether it is contains carbon, hydrogen, or nitrogen. Or what is the percentage? And next question is what is the percentage of that elements in the organic compound or a given compound? That is, what is the percentage of carbon, what is the percentage of hydrogen, or what is the percentage of nitrogen? So these two types of analysis are called qualitative analysis and quantitative analysis. Qualitative analysis means what are the elements present in the compound, and quantitative analysis means what are the percentage of these elements present in the or given compound, right? So, the first step is you have to find out the percentage composition. So, once you find out the qualitative analysis or quantitative analysis, next we can find out the empirical formula of the given compound. So, percentage composition, the mass percentage of an element, mass percentage of an element is equal to mass of that element in the compound divided by molar mass of the compound. Into 100. So, this is a formula to calculate the mass percentage, mass of that element in the compound divided by molar mass of the compound into 100. So, let us take one problem how to solve this. Water H2O. The elements present in water are hydrogen and oxygen. So, the now question is what is the mass percentage of hydrogen in water? And what is the mass percentage of oxygen in water? So, for that first we have to calculate the molar mass of water. Molar mass of water is equal to 1.008, that is atomic mass of hydrogen gram into 2 plus 16 grams, totally it comes out to be 18.02 grams. It is 18.02 grams molar mass of water. Next, mass percentage of hydrogen is equal to mass of hydrogen divided by molar mass of water. Molar mass of water. So, mass of hydrogen is 1.008. Mass of one atom of hydrogen is 1.008. Since there are two hydrogen atoms, 1.008 into 2 divided by molar mass of water, that is 18.02 grams. And into 100. Sorry, here you have to write into 100 mass of hydrogen in water divided by molar mass of water into 100. So, this is 1.008 into 2 divided by 18.02 into 100. So, write the answer here, 1.008 into 2 divided by 18.02 into 100. So, the mass percentage of hydrogen is 11.18. The mass percentage of hydrogen is 11.18. And next we have to find out the mass percentage of oxygen, right? And do the calculation for that. Mass percentage of oxygen is equal to mass of oxygen divided by molar mass of water.
mass percentage of oxygen is equal to mass of oxygen in water divided by molar mass of water into 100. Right? So mass of oxygen in water is H2O. Only one oxygen is there, that is 16 divided by 18.02 into 100. So calculate the mass percentage of oxygen in water. That is 88.79%. 88.79 is the answer. That is the mass percentage of oxygen in water. So this is how we can calculate the mass percentage of each element present in the compound. So let us do one more problem. Calculate the mass percentage of different elements present in the compound ethyl alcohol, C2H5OH, ethyl alcohol. So first, what we have to do, molar mass of ethyl alcohol, you have to calculate. Molar mass of ethyl alcohol is atomic mass of carbon is 12 into 2, there are 2 hydrogen carbon atoms, plus hydrogen, there are 6 hydrogen atoms, so 1.0008 into 6, plus there is 1 oxygen atom, so into plus 16. So now the molar mass of ethyl alcohol is 46.068 grams. All the masses you have to take in grams, so the final answer is 46.068 grams. Next, mass percentage of carbon. Mass percentage of carbon, there are 2 carbon atoms, so 12 into 2 divided by the molar mass is 46.068 into 100. Next, mass percentage of hydrogen. Mass percentage of hydrogen, 1.008 into 6, there are 6 hydrogen atoms, 6 divided by molar mass of ethyl alcohol, 46.068 into 100. That gives a mass percentage of hydrogen. Next, mass percentage of oxygen. Mass percentage of oxygen, that is equal to 16, only one hydrogen atom, oxygen atom is there, so 16.00 divided by 46.068 into 100, and write the answer in each case. But remember, these are the grams, 12 grams, 46.068 grams, 1.008 grams, this is also in grams, grams and grams, all gets cancelled, and you have to write the answer. The mass percentage of carbon is 52.14 and mass percentage of hydrogen is 13.13 and mass percentage of oxygen is 34.73. Next, write 2 more problems. Calculate the
the mass percentage of each element in urea, that is NH2CO, NH2. Next, to calculate the mass percentage of each element in methyl alcohol, that is CH3OH. Write down these two problems and solve it. Calculate the mass percentage of each element in urea, NH2CONH2, and calculate the mass percentage of each element in methyl alcohol, CH3OH. Get the atomic masses from science data book and calculate the mass percentage. Students, next let us study about the molecular formula and empirical formula of the compound. So once the elements present in the organic compound is identified and the percentage of that elements are identified, next step is to find out the empirical and molecular formula of the organic compound. Iga ond organic compound kotta mele first en madbeku navu adra elements yavudella anta find out madbeku, next adra percentage find out madbeku. Aa percentage na nantra navu ಅದರ ಅಟಾಮಿಕ್ ಮಾಸ್ ಸಾರಿ ಎಂಪೆರಿಕಲ್ ಫಾರ್ಮುಲಾ ಮತ್ತು ಮೊಲೆಕ್ಯುಲರ್ ಫಾರ್ಮುಲಾವನ್ನು ಫೈಂಡ್ ಔಟ್ ಮಾಡ್ಬೋದು. ಈಗ ಹೇಗೆ ಅಂತ ಹೇಳಿದರೆ, ಈಗ ಎಂಪೆರಿಕಲ್ ಫಾರ್ಮುಲಾ ಅಂದರೆ ಇಟ್ ಈಸ್ ಅ ಸಿಂಪಲ್ ಹೋಲ್ ನಂಬರ್ ರೇಷಿಯೋ ಆಫ್ ವೇರಿಯಸ್ ಎಲಿಮೆಂಟ್ಸ್ ಪ್ರೆಸೆಂಟ್ ಇನ್ ದಿ ಗಿವನ್ ಕಾಂಪೌಂಡ್. ಈಗ ಗ್ಲುಕೋಸ್ C6H12O6 ಅಂತಿದ್ರೆ ಇದರ ಎಂಪೆರಿಕಲ್ ಫಾರ್ಮುಲಾ ಕಾರ್ಬನ್ ಹೈಡ್ರೋಜನ್ ಆಕ್ಸಿಜನ್ ಇದು 1:2:1. So, empirical formula is a simple whole number ratio that indicates the number of various atoms present in the compound, right? Iga glucose idu C6H12O6 idra empirical formula navu hege baribodu 1:2:1 anta baribodu empirical formula, whereas the molecular formula gives the exact number of atoms of various elements present in the given compound. ಈಗ ನಾವು C6H12O6 ಅಂತ ಹೇಳ್ತೇವಲ್ಲ, ಅದು ಅದರ ಮೊಲೆಕ್ಯುಲರ್ ಫಾರ್ಮುಲಾ. ಎಂಪೆರಿಕಲ್ ಫಾರ್ಮುಲಾ ಅಂದರೆ ಜಸ್ಟ್ ರೇಷಿಯೋ ಮಾತ್ರ ಸಿಕ್ಕಿದೆ, ಬೇರೆ ಬೇರೆ ಎಲಿಮೆಂಟ್ಸ್ ಇದೆ ಅಲ್ವಾ, ಆ ಎಲಿಮೆಂಟ್ಸಿನ ರೇಷಿಯೋ ಮಾತ್ರ ಸಿಕ್ಕಿದೆ, ಅದು ಎಂಪೆರಿಕಲ್ ಫಾರ್ಮುಲಾ. ಮೊಲೆಕ್ಯುಲರ್ ಫಾರ್ಮುಲಾ ಅಂದರೆ ಎಕ್ಸಾಕ್ಟ್ ನಂಬರ್ ಆಫ್ ಆಟಮ್ಸ್ ಕೂಡ ಸಿಕ್ಕಿದೆ, ರೈಟ್? ಈಗ ಅದನ್ನು ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ನೋಡುವ. ಇಲ್ಲೊಂದು ಪ್ರಾಬ್ಲಮ್ ಇದೆ. ಎ ಕಾಂಪೌಂಡ್ ಕಂಟೈನ್ಸ್ 4.07% ಹೈಡ್ರೋಜನ್, 24.27% ಕಾರ್ಬನ್ ಆ್ಯಂಡ್ 71.65% ಕ್ಲೋರಿನ್. ಈಗ ಯಾವುದೋ ಒಂದು ಆರ್ಗ್ಯಾನಿಕ್ ಕಾಂಪೌಂಡ್ ಕೊಟ್ಟಿದ್ದಾರೆ, ನಾವು ಅದರಲ್ಲಿ ಮಾಸ್ ಪರ್ಸೆಂಟೇಜ್ ಫೈಂಡ್ ಔಟ್ ಮಾಡಿದ್ದೇವೆ. ಹೇಗೆ ಅದರ ಮಾಸ್ ಪರ್ಸೆಂಟೇಜ್ ಹೇಗೆ? ಹೈಡ್ರೋಜನ್ ಎಷ್ಟಿದೆ? 4.07% ಇದೆ. ಕಾರ್ಬನ್ 24.27% ಇದೆ. ಕ್ಲೋರಿನ್ 71.65% ಇದೆ, ರೈಟ್? ಆಮೇಲೆ ಅದರ ಮೋಲಾರ್ ಮಾಸ್ ಕೂಡ ಕೊಟ್ಟಿದ್ದಾರೆ. ಮೋಲಾರ್ ಮಾಸನ್ನು ನಾವು ಬೇರೆ ಮೆಥಡಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಇಟ್ಸ್ ಮೋಲಾರ್ ಮಾಸ್ ಈಸ್ 98.96 grams. ಇಟ್ಸ್ ಮೋಲಾರ್ ಮಾಸ್ ಈಸ್ 98.96 grams. ಸೊ ವಾಟ್ ಆರ್ ದಿ ಎಂಪೆರಿಕಲ್ ಫಾರ್ಮುಲಾ ಆ್ಯಂಡ್ ಮೋಲಾರ್ ಮೊಲೆಕ್ಯುಲಾರ್ ಫಾರ್ಮುಲಾಸ್? ಸೊ ಈ ಕಾಂಪೌಂಡಿನ ಎಂಪೆರಿಕಲ್ ಫಾರ್ಮುಲಾ ಮತ್ತು ಮೊಲೆಕ್ಯುಲಾರ್ ಫಾರ್ಮುಲಾ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಫಸ್ಟ್ ಇದೊಂದು ಟೇಬಲ್ ಬರೀಬೇಕು ನಾವು. ಈ ಟೇಬಲಲ್ಲಿ ಫಸ್ಟ್ ಏನು ಬರೀಬೇಕಂದ್ರೆ ಎಲಿಮೆಂಟ್, ಫಸ್ಟ್ ಕಾಲಮಲ್ಲಿ ಎಲಿಮೆಂಟ್ ಅಂತ ಬರೀಬೇಕು. ನೆಕ್ಸ್ಟ್ ಇದರಲ್ಲಿ ಪರ್ಸೆಂಟೇಜ್ ಆಫ್ ಎಲಿಮೆಂಟ್, ನಮಗೆ ಈಗ ಪ್ರಾಬ್ಲಮಲ್ಲಿ ಪರ್ಸೆಂಟೇಜ್ ಕೊಟ್ಟಿದ್ದಾರಲ್ವ, ಆ ಪರ್ಸೆಂಟೇಜನ್ನೆಲ್ಲ ಬರೀಬೇಕು ನಾವು. ನೆಕ್ಸ್ಟ್ ಥರ್ಡ್ ಕಾಲಮಲ್ಲಿ ಅಟಾಮಿಕ್ ಮಾಸ್ ಬರೀಬೇಕು. ಅಟಾಮಿಕ್ ಮಾಸ್ ಆ ಸೈನ್ಸ್ ಡಾಟಾ ಬುಕ್ ಯೂಸ್ ಮಾಡಿಕೊಂಡು ನಾವು ಅಟಾಮಿಕ್ ಮಾಸನ್ನು ಬರೀಬೇಕು ಬೇರೆ ಬೇರೆ ಎಲಿಮೆಂಟ್ ಇದು. ನೆಕ್ಸ್ಟ್ ಕಾಲಮಲ್ಲಿ ನಂಬರ್ ಆಫ್ ಮೋಲ್ಸ್ ಬರೀಬೇಕು, ಮಾಸ್ ಡಿವೈಡೆಡ್ ಬೈ ಅಟಾಮಿಕ್ ಮಾಸ್. ಮಾಸ್ ಡಿವೈಡೆಡ್ ಬೈ ಅಟಾಮಿಕ್ ಮಾಸ್ ಗಿವ್ಸ್ ದ ನಂಬರ್ ಆಫ್ ಮೋಲ್ಸ್. ನೆಕ್ಸ್ಟ್
ಸಿಂಪಲ್ ಮೋಲಾರ್ ರೇಷಿಯೋ ಕ್ಯಾಲ್ಕುಲೇಟ್ ಮಾಡಲಿಕ್ಕಿದೆ, ಅದನ್ನು ಬರಿಬೇಕು. ನೆಕ್ಸ್ಟ್ ಸಿಂಪಲ್ ಹೋಲ್ ನಂಬರ್, ಸಿಂಪಲ್ ಹೋಲ್ ನಂಬರ್. ಸೊ ಇಷ್ಟು ಕಾಲಮ್ ಇರಬೇಕು ಆ ಟೇಬಲಲ್ಲಿ, ಎಲಿಮೆಂಟ್, ಪರ್ಸೆಂಟೇಜ್ ಆಫ್ ಎಲಿಮೆಂಟ್, ಅಟಾಮಿಕ್ ಮಾಸ್, ನಂಬರ್ ಆಫ್ ಮೋಲ್ಸ್, ಸಿಂಪಲ್ ಮೋಲಾರ್ ರೇಷಿಯೋ ಆ್ಯಂಡ್ ಸಿಂಪಲ್ ಹೋಲ್ ನಂಬರ್. ಫಸ್ಟ್ ಇದನ್ನು ಬರ್ಕೊಳ್ಳಿ, ಈ ಪ್ರಾಬ್ಲಮ್ ಅನ್ನು ಬರೀರಿ. ಎ ಕಾಂಪೌಂಡ್ ಕಂಟೈನ್ಸ್ 4.07% ಹೈಡ್ರೋಜನ್, 24.27% ಕಾರ್ಬನ್ ಆ್ಯಂಡ್ 71.65% ಕ್ಲೋರಿನ್. ಇಟ್ಸ್ ಮೋಲಾರ್ ಮಾಸ್ ಈಸ್ 98.96 grams. ವಾಟ್ ಆರ್ ದಿ ಎಂಪೆರಿಕಲ್ ಫಾರ್ಮುಲಾ ಆ್ಯಂಡ್ ಮೊಲೆಕ್ಯುಲಾರ್ ಫಾರ್ಮುಲಾಸ್? ಸೊ ಆ ಪ್ರಾಬ್ಲಮ್ ಬರೆದು ಈ ಟೇಬಲನ್ನು ಬರ್ಕೊಳ್ಳಿ. ಈ ಟೇಬಲ್ ಬರ್ದಾಯ್ತು ಅಂತ ಅನ್ಕೊಳ್ತೇನೆ ನಾನು. ಎಲಿಮೆಂಟ್ ಬರೆದಿದ್ದೇವೆ ನಾವು, ಕಾರ್ಬನ್ ಇದೆ, ಹೈಡ್ರೋಜನ್ ಇದೆ, ಕಾರ್ಬನ್ ಇದೆ, ಕ್ಲೋರಿನ್ ಇದೆ. ಪರ್ಸೆಂಟೇಜ್ ಆಫ್ ಎಲಿಮೆಂಟ್ಸ್ ಕೂಡ ಬರೆದಿದ್ದೇನೆ ನಾನು. ಇಲ್ಲ, ಹೈಡ್ರೋಜನ್ 4.07%, ಕಾರ್ಬನ್ 24.27%, ಕ್ಲೋರಿನ್ 71.65%. ಅಂಡ್ ಅದರ ಅಟಾಮಿಕ್ ಮಾಸ್ ಕೂಡ ಬರೆದಿದ್ದೇನೆ, 1.008 ಹೈಡ್ರೋಜನ್ ಇದು, ಕಾರ್ಬನ್ ಇದು 12, ಕ್ಲೋರಿನ್ ಇದು 35.5. ಇಲ್ಲಿ ಹೆಚ್ಚಾಗಿ ಮಕ್ಕಳು ಒಂದೊಂದು ಸಲ ಮಿಸ್ಟೇಕ್ ಮಾಡಿದೆ ಏನಂತ ಹೇಳಿದ್ರೆ, ಇಲ್ಲಿ ಅಟಾಮಿಕ್ ಮಾಸ್ ಬದಲು ಅಟಾಮಿಕ್ ನಂಬರ್ ಬರೀತೀರಿ. ಅಟಾಮಿಕ್ ನಂಬರ್ ಬರೆಯೋದಲ್ಲ, ಅಟಾಮಿಕ್ ಮಾಸ್ ಬರೀಬೇಕು ಕ್ಯಾಲ್ಕುಲೇಷನಿಗೆ. ನೆಕ್ಸ್ಟ್ ನಂಬರ್ ಆಫ್ ಮೋಲ್ಸ್ ನಾವೀಗ ಕ್ಯಾಲ್ಕುಲೇಟ್ ಮಾಡಬೇಕು, ಮಾಸ್ ಡಿವೈಡೆಡ್ ಬೈ ಅಟಾಮಿಕ್ ಮಾಸ್. ಸೊ ಇಲ್ಲಿ ಪರ್ಸೆಂಟೇಜ್ ಮಾಸ್ ಇದೆ ಹೈಡ್ರೋಜನ್ ಇದು 4.07. ಸೊ 4.07 ಡಿವೈಡೆಡ್ ಬೈ ಅಟಾಮಿಕ್ ಮಾಸ್ 1.008, ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಬರೀಬೇಕು. ನೆಕ್ಸ್ಟ್ ಕಾರ್ಬನಿಗೆ ಮಾಸ್ ಈಸ್ 24.27 ಡಿವೈಡೆಡ್ ಬೈ ಅಟಾಮಿಕ್ ಮಾಸ್ 12, ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಬರೀರಿ. ಕ್ಲೋರಿನಿಗೆ 71.65 ಡಿವೈಡೆಡ್ ಬೈ 35.5. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿ, ನಂಬರ್ ಆಫ್ ಮೋಲ್ಸ್ ಮಾಸ್ ಡಿವೈಡೆಡ್ ಬೈ ಅಟಾಮಿಕ್ ಮಾಸ್ 4.07 ಡಿವೈಡೆಡ್ ಬೈ 1.008, ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದರೆ 4.037. ಇಲ್ಲಿ 24.27 ಡಿವೈಡೆಡ್ ಬೈ 12, ಇಟ್ ಗಿವ್ಸ್ 2.0225. ಆಮೇಲೆ ಇಲ್ಲಿ 2.0183, ಇಷ್ಟು ಆನ್ಸರ್ ಬರ್ತದೆ ನಮಗೆ. ಈಗ ಇದರಲ್ಲಿ 3 ವ್ಯಾಲ್ಯೂಸ್ ಬಂತಲ್ವ, 4.037, 2.0225 ಆ್ಯಂಡ್ 2.0183. ಈ ನಂಬರಲ್ಲಿ ಲೀಸ್ಟ್ ನಂಬರಿಂದ ಪ್ರತಿಯೊಂದು ನಂಬರಿಗೂ ಡಿವೈಡ್ ಮಾಡಬೇಕು. ಈಗ ಇದರಲ್ಲಿ ಲೀಸ್ಟ್ ನಂಬರ್ ಯಾವುದು, 0.0183 ಲೀಸ್ಟ್ ನಂಬರ್ ಅಲ್ವಾ. ಪ್ರತಿಯೊಂದು ನಂಬರಿಗೂ ಕೂಡ ಈ ಲೀಸ್ಟ್ ನಂಬರಿಂದ ಡಿವೈಡ್ ಮಾಡಬೇಕು. ಸೊ ಸಿಂಪಲ್ ಮೋಲಾರ್ ರೇಷಿಯೋ ಈಸ್ 4.037 ಡಿವೈಡೆಡ್ ಬೈ 2.0183. ಇಲ್ಲಿ ಬರುವಾಗ 2.0225 ಡಿವೈಡೆಡ್ ಬೈ 2.0183. ಇದಕ್ಕೆ ಅದೇ ನಂಬರಿಂದ ಡಿವೈಡ್ ಮಾಡಿ, 2.0183 ಡಿವೈಡೆಡ್ ಬೈ 2.0183 ಈ ಥರ. ರೈಟ್, ಸೊ ಇಲ್ಲಿ 2 ÷ 4 ಅಂತ ಹೇಳಿದರೆ, 4 ÷ 2 ಅಂದರೆ ನಿಯರ್ಲಿ ಈಕ್ವಲ್ ಟು 2, ಇದು 1 ಬರ್ತದೆ, ಇಲ್ಲಿ ಕೂಡ 1 ಬರ್ತದೆ. ರೈಟ್, ಸೊ ಸಿಂಪಲ್ ಹೋಲ್ ನಂಬರ್ ರೇಷಿಯೋ ಈಸ್ 2, 1 ಆ್ಯಂಡ್ 1. ಸೊ ಫಸ್ಟ್ ಕಾಲಮಲ್ಲಿ ಎಲಿಮೆಂಟ್ಸ್ ಬರೀರಿ, ನೆಕ್ಸ್ಟ್ ಕಾಲಮಲ್ಲಿ ಪರ್ಸೆಂಟೇಜ್ ಆಫ್ ಎಲಿಮೆಂಟ್ ಬರೀಬೇಕು, ಪ್ರಾಬ್ಲಮ್ ಏನು ಕೊಟ್ಟಿದ್ದಾರೆ ಅದರಿಂದ ಬರ್ಕೊಳ್ಬೇಕು ನಾವು. ನೆಕ್ಸ್ಟ್ ಅಟಾಮಿಕ್ ಮಾಸ್ ಬರೀಬೇಕು ಪ್ರತಿ ಎಲಿಮೆಂಟಿದ್ದು. ನೆಕ್ಸ್ಟ್ ಮಾಸಿಂದ ಅಟಾಮಿಕ್ ಮಾಸನ್ನು ಡಿವೈಡ್ ಮಾಡಬೇಕು, ಮಾಸ್ ಡಿವೈಡೆಡ್ ಬೈ ಅಟಾಮಿಕ್ ಮಾಸ್, ದ್ಯಾಟ್ ಗಿವ್ಸ್ ನಂಬರ್ ಆಫ್ ಮೋಲ್ಸ್, ನಂಬರ್ ಆಫ್ ಮೋಲ್ಸ್ ಸಿಗ್ತದೆ ನಮಗೆ. ನೆಕ್ಸ್ಟ್ ಈ 3 ನಂಬರ್ ಸಿಕ್ಕಿದ್ರಲ್ಲಿ ಅಥವಾ ಎಷ್ಟು ನಂಬರ್ ಸಿಗ್ತದೆ ಅದರಲ್ಲಿ ಲೀಸ್ಟ್ ನಂಬರಿಂದ ಪ್ರತಿ ನಂಬರಿಗೂ ಡಿವೈಡ್ ಮಾಡಬೇಕು, 4.037 ಡಿವೈಡೆಡ್ ಬೈ 2.0183. ಸೊ ಈ ಥರ ಡಿವೈಡ್ ಮಾಡಿ ಅದರಲ್ಲಿ ನಮಗೆ ಒಂದು ಸಿಂಪಲ್ ಹೋಲ್ ನಂಬರ್ ರೇಷಿಯೋ ಸಿಗ್ತದೆ. ಸೊ 2:1:1. ಇಷ್ಟಾದ ಮೇಲೆ ನಾವು ಎಂಪೆರಿಕಲ್ ಫಾರ್ಮುಲಾ ಬರೀಬೇಕು. ಸೊ ಎಂಪೆರಿಕಲ್ ಫಾರ್ಮುಲಾ ಈಸ್ ಈಗ ಹೈಡ್ರೋಜನಿಗೆ ನಮಗೆ ರೇಷಿಯೋ ಎಷ್ಟು ಬಂದಿದೆ, 2. ನೆಕ್ಸ್ಟ್ ಕಾರ್ಬನಿಗೆ ಎಷ್ಟು ಬಂದಿದೆ ನಮಗೆ, 1. ಕ್ಲೋರಿನಿಗೆ 1 ಬಂದಿದೆ. ಸೊ ಇದನ್ನು ಬರೆಯುವಾಗ ನಾವು CH2Cl ಅಂತ ಬರಿಬೋದು, CH2Cl. ಸೊ ದಿಸ್ ಈಸ್ ಅ ಎಂಪೆರಿಕಲ್ ಫಾರ್ಮುಲಾ.
CH2Cl. So, ಇಲ್ಲಿವರೆಗೆ ಒಂದು ಸ್ಟೇಜ್ ಆಯಿತು, ನಮಗೆ ಎಂಪೆರಿಕಲ್ ಫಾರ್ಮುಲಾ ಸಿಕ್ಕಿತ್ತು CH2Cl. ಸೊ ಇದನ್ನೆಲ್ಲ ಬರ್ಕೊಳ್ಳಿ ಒಂದ್ಸಲ. ಸೊ ನಮಗೀಗ ಎಂಪೆರಿಕಲ್ ಫಾರ್ಮುಲಾ ಸಿಕ್ಕಿದೆ CH2Cl. ಸೊ ಈ ಎಂಪೆರಿಕಲ್ ಫಾರ್ಮುಲಾ ಯೂಸ್ ಮಾಡಿಕೊಂಡು ನಾವು ಮಾಲೆಕ್ಯುಲಾರ್ ಫಾರ್ಮುಲಾ ಫೈಂಡ್ ಔಟ್ ಮಾಡಬೇಕು. ಸೊ ಮಾಲೆಕ್ಯುಲಾರ್ ಫಾರ್ಮುಲಾ, ಇದಕ್ಕೆ ಒಂದು ಫಾರ್ಮುಲಾ ಇದೆ, ಮಾಲೆಕ್ಯುಲಾರ್ ಫಾರ್ಮುಲಾ ಇಸ್ ಈಕ್ವಲ್ ಟು ಎಂಪೆರಿಕಲ್ ಫಾರ್ಮುಲಾ ಇಂಟು ಎನ್. ಓಕೆ, ಮಾಲೆಕ್ಯುಲರ್ ಫಾರ್ಮುಲಾ ಇಸ್ ಈಕ್ವಲ್ ಟು ಎಂಪೆರಿಕಲ್ ಫಾರ್ಮುಲಾ ಇಂಟು ಎನ್. ಈಗ ಅದರಲ್ಲಿ ಎನ್ ಅಂದ್ರೆ ಏನು? ಎನ್ ಈಸ್ ಮಾಲೆಕ್ಯುಲಾರ್ ಮಾಸ್ ಡಿವೈಡೆಡ್ ಬೈ ಎಂಪೆರಿಕಲ್ ಫಾರ್ಮುಲಾ ಮಾಸ್. ಮಾಲೆಕ್ಯುಲಾರ್ ಮಾಸ್ ಡಿವೈಡೆಡ್ ಬೈ ಎಂಪೆರಿಕಲ್ ಫಾರ್ಮುಲಾ ಮಾಸ್, ಇದರಿಂದ ನಾವು ಎನ್ ಅನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗ ಎನ್ ಫಸ್ಟ್ ಕ್ಯಾಲ್ಕುಲೇಟ್ ಮಾಡುವ, ಎನ್ ಇಸ್ ಈಕ್ವಲ್ ಟು ಮಾಲೆಕ್ಯುಲರ್ ಮಾಸ್, ಅಲ್ಲಿ ಕೊಟ್ಟಿದ್ದಾರೆ ಮೋಲಾರ್ ಮಾಸ್ ಈಸ್ 98.96 ಗ್ರಾಮ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಎಂಪೆರಿಕಲ್ ಫಾರ್ಮುಲಾ ಮಾಸ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಎಂಪೆರಿಕಲ್ ಫಾರ್ಮುಲಾ ಮಾಸ್ ಎಷ್ಟು? ಎಂಪೆರಿಕಲ್ ಫಾರ್ಮುಲಾ ಈಸ್ CH2Cl, ಇಲ್ಲಿ ಕಾರ್ಬನ್ ಅಟಾಮಿಕ್ ಮಾಸ್ 12, ಹೈಡ್ರೋಜನ್ 1.008 ಇಂಟು 2, ಪ್ಲಸ್ ಕ್ಲೋರಿನ್ ಅಟಾಮಿಕ್ ಮಾಸ್ 35.5. ಸೊ ಈ ಅಟಾಮಿಕ್ ಮಾಸಸ್ ಎಲ್ಲ ಆ್ಯಡ್ ಮಾಡಿದರೆ ನಮಗೆ ಎಂಪೆರಿಕಲ್ ಫಾರ್ಮುಲಾ ಮಾಸ್ ಸಿಗ್ತದೆ. ಸೊ ಇಲ್ಲಿ ಎಂಪೆರಿಕಲ್ ಫಾರ್ಮುಲಾ ಮಾಸ್ ಇಟ್ ಕಮ್ಸ್ ಔಟ್ ಟು ಬಿ 49.51 ಗ್ರಾಮ್ಸ್. ಸೊ ದಿಸ್ ಇಸ್ 12 ಗ್ರಾಮ್ಸ್, 1.008 ಗ್ರಾಮ್ಸ್ ಆ್ಯಂಡ್ 35.5 ಗ್ರಾಮ್ಸ್, 49.51 ಗ್ರಾಮ್ಸ್ ಬಂತು. ಸೊ ಅದನ್ನು ನಾವು ಡಿವೈಡ್ ಮಾಡಬೇಕು ಇಲ್ಲಿ 49.51 ಗ್ರಾಮ್ಸ್. ಸೊ ಎಂಪೆರಿಕಲ್ ಫಾರ್ಮುಲಾ ನಮಗೆ ಆ ಟೇಬಲಿಂದ ಸಿಕ್ಕಿರ್ತದೆ CH2Cl, ಅದರ ಮಾಲೆಕ್ಯುಲ್ ಎಂಪೆರಿಕಲ್ ಫಾರ್ಮುಲಾ ಮಾಸನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಅಟಾಮಿಕ್ ಮಾಸಸ್ಸನ್ನೆಲ್ಲ ಆ್ಯಡ್ ಮಾಡಿದರೆ ಎಂಪೆರಿಕಲ್ ಫಾರ್ಮುಲಾ ಮಾಸ್ ಸಿಗ್ತದೆ 49.51 ಗ್ರಾಮ್. ಆಮೇಲೆ ಮಾಲೆಕ್ಯುಲರ್ ಫಾರ್ಮುಲಾ ಮತ್ತು ಎಂಪೆರಿಕಲ್ ಫಾರ್ಮುಲಾ ಯಾವ ಥರ ರಿಲೇಟ್ ಆಗಿದೆ ಅಂತ ಹೇಳಿದರೆ, ಮಾಲೆಕ್ಯುಲರ್ ಫಾರ್ಮುಲಾ ಇಸ್ ಈಕ್ವಲ್ ಟು ಎಂಪೆರಿಕಲ್ ಫಾರ್ಮುಲಾ ಇಂಟು ಎನ್. ಎನ್ನನ್ನು ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು? ಎನ್ ಇಸ್ ಈಕ್ವಲ್ ಟು ಮಾಲೆಕ್ಯುಲರ್ ಮಾಸ್ ಡಿವೈಡೆಡ್ ಬೈ ಎಂಪೆರಿಕಲ್ ಫಾರ್ಮುಲಾ ಮಾಸ್. ಮಾಲೆಕ್ಯುಲರ್ ಮಾಸ್ ಕೊಟ್ಟಿದ್ದಾರೆ ಪ್ರಾಬ್ಲಮಲ್ಲಿ 98.96 ಗ್ರಾಮ್, ಡಿವೈಡೆಡ್ ಬೈ ಎಂಪೆರಿಕಲ್ ಫಾರ್ಮುಲಾ ಮಾಸ್ ನಮ್ಗೆ ಎಷ್ಟು ಬಂದಿದೆ? 49.51 ಗ್ರಾಮ್. ಸೊ ದಿಸ್ ಕಮ್ಸ್ ಔಟ್ ಟು ಬಿ ನಿಯರ್ಲಿ ಈಕ್ವಲ್ ಟು 2. ಈ ವ್ಯಾಲ್ಯೂ ಎಷ್ಟು ಬರ್ತದೆ? 2 ಬರ್ತದೆ. ಈಗ ನಾವು ಮಾಲೆಕ್ಯುಲರ್ ಫಾರ್ಮುಲಾ ಫೈಂಡ್ ಔಟ್ ಮಾಡ್ಬೋದು. ಮಾಲೆಕ್ಯುಲರ್ ಫಾರ್ಮುಲಾ ಇಸ್ ಈಕ್ವಲ್ ಟು ಎಂಪೆರಿಕಲ್ ಫಾರ್ಮುಲಾ ಎಷ್ಟಿದೆ? CH2Cl ಇದೆ ಇಂಟು 2. ಎನ್ ವ್ಯಾಲ್ಯೂ ನಮಗೆ 2 ಬಂದಿದೆ. ಸೊ 2 ಮಲ್ಟಿಪ್ಲೈ ಮಾಡಿದರೆ C2H4Cl2. ಸೊ ದಿಸ್ ಈಸ್ ಅ ಮೊಲೆಕ್ಯುಲಾರ್ ಫಾರ್ಮುಲಾ. ಮೊಲೆಕ್ಯುಲಾರ್ ಫಾರ್ಮುಲಾ ಇಸ್ ಈಕ್ವಲ್ ಟು ಎಂಪೆರಿಕಲ್ ಫಾರ್ಮುಲಾ ಇಂಟು ಎನ್. ಎಂಪೆರಿಕಲ್ ಫಾರ್ಮುಲಾ CH2Cl, ಎನ್ ವ್ಯಾಲ್ಯೂ ನಮಗೆ 2 ಬಂದಿದೆ. ಸೊ C2H4Cl2 ಇದಕ್ಕೆ ಮಲ್ಟಿಪ್ಲೈ ಮಾಡಿದರೆ ಆಯಿತು, C2H4 ಆ್ಯಂಡ್ Cl2, ಇಟ್ ಈಸ್ ಅ ಮೊಲೆಕ್ಯುಲಾರ್ ಫಾರ್ಮುಲಾ. ಸೊ ದಿಸ್ ಈಸ್ ಹೌ ವಿ ಕ್ಯಾನ್ ಫೈಂಡ್ ಔಟ್ ದ ಮೊಲೆಕ್ಯುಲಾರ್ ಫಾರ್ಮುಲಾ ಫ್ರಮ್ ಎಂಪೆರಿಕಲ್ ಫಾರ್ಮುಲಾ. ಜಸ್ಟ್ ರೈಟ್ ದಿಸ್. ನೆಕ್ಸ್ಟ್ ಇದರಲ್ಲಿ ಇನ್ನೆರಡು ಪ್ರಾಬ್ಲಮ್ ಸಾಲ್ವ್ ಮಾಡುವ ನಾವು. ಸೆಕೆಂಡ್ ಪ್ರಾಬ್ಲಮ್, ಎ ಕಾಂಪೌಂಡ್ ವಾಸ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ವಾಸ್ ಫೌಂಡ್ ಟು ಕಂಟೈನ್
80% carbon, 80% carbon and 20% hydrogen. 20% hydrogen. If the molar mass is 30.048 grams, what is empirical formula and molecular formula of the compound? What are empirical and molecular formula of the compound? This is the second problem. Next, third problem. An organic compound was found to contain 39.5% carbon, 6.4% hydrogen, 6.4% hydrogen and rest of oxygen, rest of oxygen. Its molar mass is 60 gram. Its molar mass is 60 gram. What are its empirical and molecular formulas? So calculate this problem. First one is a compound was found to contain 80% carbon and 20% hydrogen. If the molar mass is 30.048 gram, what is empirical and molecular formulas? Next problem, an organic compound was found to contain 39.5% carbon and 6.4% hydrogen and rest of oxygen. So in this problem you have to calculate the percentage of oxygen, add the two percentage, that is percentage of carbon and percentage of hydrogen, add these two and subtract it by 100. Okay, so you will get the percentage of oxygen. First add the percentage of carbon and percentage of hydrogen, subtract it by 100, you will get the mass percentage of oxygen. Its molar mass is 60 gram. What are its empirical and molecular formulas? So, write, calculate these two problems. Okay? Thank you.